ಮಗ ಎಲ್ಲೋದ್ನೋ ಏನೋ. ನಂದೀಶ ಅಮ್ಮ ಎಲ್ಲಿದೆಯಮ್ಮ? ಒಂದ್ ಕಡೆ ಕೂರಲ್ಲ, ಒಂದ್ ಕಡೆ ನಿಲ್ಲಲ್ಲ. ಕಣ್ ತಪ್ಪಿದ್ರೆ ಸಾಕು ಕಾಲ್ ಕಿತ್ಬಿಡ್ತಾನೆ. ನಾನು ಎಷ್ಟೊತ್ತು ಅಂತ ಏನು ಕಾಯ್ಕೊಂಡು ಕೂತ್ಕೊಳ್ಳಿ? ಬೇಗ ಬಾ ಅಮ್ಮ, ಎಲ್ಲೋ ಬಂದ್ಬಿಟ್ಟಿದ್ದೀನಿ. ಎಲ್ಲಿದೆಯೋ ಮಗನೇ? ನಂದೀಶ, ನಂದೀಶ, ಎಲ್ಲಿ ಅಂತ ಹುಡುಕ್ಲಪ್ಪ ಇವನ್ನ? ನಂದೀಶ, ಏನು ಪುಟ್ಟಕ್ಕ ಮಗುನ ಹುಡ್ಕೊಂಡು ಹೊಟ್ಯಾ? ಹ್ಞೂ ಕಣಪ್ಪ, ನಾನು ಹೊಟ್ಟೆ ಪಾಡು ಅಂತ ಹೊರಗಡೆ ಹೋಗಿದ್ದೆ. ನಾನು ಬರೋ ಅಷ್ಟರಲ್ಲಿ ಭಾಗ ತೆಗೆದು ಎಲ್ಲ ಹೊಂಟೋಗವನೆ. ನೀನೇನಾದ್ರು ನೋಡಿದ್ಯಾ? ನೋಡಿದ್ರೆ ಕರ್ಕೊ ಬರ್ತಿರ್ಲಿಲ್ವಾ ಪುಟ್ಟಕ್ಕ? ನನ್ನ ಕಣ್ಣಿಗೆ ಎಲ್ಲೂ ಕಾಣಿಲ್ಲ. ಅಯ್ಯೋ ಶಿವನೇ, ಎಲ್ಲಿ ಅಂತ ಹುಡುಕ್ಲಪ್ಪ ಇವನ್ನ? ಕಾಲಿಲ್ಲದ ಗಂಡ ಕಣ್ಣಿಲ್ಲದ ಮಗುನ ಕೊಟ್ಟು ಅವನ ಕಣ್ಣು ಮುಚ್ಕೊಬಿಟ್ಟ. ನಾನೀಗ ಕಾಲಿಗೆ ಚಕ್ರ ಕಟ್ಕೊಂಡು ಹುಡುಕ್ಬೇಕು ಅವನ್ನ. ಪಾಪ ದೇವ್ರಂತ ಹೆಂಗ್ಸು ಚಿಕ್ಕ ವಯಸ್ಸಲ್ಲೇ ಗಂಡನ ಕಳ್ಕೊಂಡ್ರು. ಮಗ ನೋಡಿದ್ರೆ ಹುಟ್ಟದಾಗಿಂದ ಕಣ್ಣು ಕಾಣಲ್ಲ. ಇವ್ರನ್ನ ಕಾಪಾಡೋಕ್ಕೆ ಆ ದೇವರೇ ಧರೆಗಿಳಿದು ಬರಬೇಕು. ಅಮ್ಮ ನಂದೀಶ, ಎಲ್ಲಿ ಅಂತ ಹುಡುಕ್ಲಿ ಇವನ್ನ? ಅಮ್ಮ ಎಲ್ಲಿದೆಯಮ್ಮ? ಅಮ್ಮ ಬೇಗ ಬಾ ಅಮ್ಮ, ನಂಗೆ ತುಂಬ ಭಯ ಆಗ್ತಾ ಇದೆ ಅಮ್ಮ. ಇಲ್ಲಿ ಎಲ್ಲಿದ್ದೀನಿ ಗೊತ್ತಾಗ್ತಾ ಇಲ್ಲಮ್ಮ. ಎಲ್ಲಿದೆಯಮ್ಮ? ಅಮ್ಮ ಮಗ, ಅಮ್ಮ ಬಂದೇನಮ್ಮ? ಅಲ್ಲ ಮಗ, ನಾನೊಂದು ಕ್ಷಣ ಬರಲಿಲ್ಲ ಅಂದರೆ ಹಳ್ಳಿಗೆ ಬಿದ್ದೋಗ್ತಾ ಇದೆಯಲ್ಲೋ. ಏನಾದರೂ ಹೆಚ್ಚು ಕಡಿಮೆ ಆದರೆ ಏನು ಗತಿ? ಎಷ್ಟು ಸಾರಿ ಹೇಳ್ತೀನಿ ಹೋಗ್ಬೇಡ ಅಂದರೆ ಯಾಕೆ ಈಗ ಹೊಟ್ಟೆ ಉರಿಸ್ತೀಯ? ಯಾಕೆ ಉರಿಸ್ತೀಯ? ಅಯ್ಯೋ, ನಾನು ಏನಮ್ಮ ಮಾಡಲಿ? ನನಗೂ ಎಲ್ಲರ ಥರ ಆಟ ಆಡಬೇಕು, ಈಜಾಡಬೇಕು, ಓಡಾಡಬೇಕು ಅಂತ ಅನಿಸುತ್ತೆ. ನಾನು ಚಿಕ್ಕವನಿರುವಾಗ ನಿನ್ನ ಕೈ ಹಿಡ್ಕೊಂಡು ಈಜಾಡಿಸ್ತಿದ್ದೆ, ಆಟ ಆಡಿಸ್ತಿದ್ದೆ, ಸೇರಿಗಿಡ್ಕೊಂಡು ಎಲ್ಲ ಕಡೆ ನನಗೆ ಕರ್ಕೊಂಡು ಹೋಗ್ತಾ ಇದ್ದೆ. ಆದ್ರೆ ಈಗ ನನ್ನ ಮನೆ ಒಳಗೆ ಕೂಡ್ ಹಾಕ್ಬಿಡ್ತೀಯ ಅಮ್ಮ. ಬೆಳಗ್ಗೆ ಹೋದ್ರೆ ಸಂಜೆ ಬತ್ತೀಯ, ಒಂದೇ ಕಡೆ ಕೂತು ಹುಚ್ಚಿಡ್ದಾಗ ಆಗ್ಬಿಟ್ಟೈತಮ್ಮ. ನಾನೇನಪ್ಪ ಮಾಡಲಿ? ನಿಮ್ಮಪ್ಪ ಇರೋವರೆಗೂ ದುಡ್ದಾಗ್ತಾ ಇದ್ರು. ನಾನು ಅಡುಗೆ ಮಾಡಿಕೊಂಡು ನಿನ್ನ ನೋಡ್ಕೊಂಡು ಇರ್ತಿದ್ದೆ. ಈಗ ನಿಮ್ಮಪ್ಪ ಇಲ್ಲ. ನಾನು ನಿನ್ನ ಜೊತೆ ಆಟ ಆಡ್ಕೊಂಡು ಕೂತಿದ್ರೆ ನಮಗೆ ದುಡ್ಡು ಹಾಕೋರು ಯಾರು? ನಾವು ಕೂಡಿಟ್ಟು ಹಣ ಇದೆಯಾ? ಇಲ್ಲ ಮಾಡಿದ ಆಸ್ತಿ ಇದೆಯಾ? ದುಡಿದ್ರೆ ಅನ್ನ, ಇಲ್ಲ ಅಂದರೆ ಉಪವಾಸ. ಹೇಗೋ ಬದುಕಿರೋವರೆಗೂ ನಾನೇ ಸಾಕ್ತೀನಿ ಕಣೋ. ಆದರೆ ನಾನು ಸತ್ತ ಮೇಲೆ ನಿನ್ನ ಗತಿ ಏನು? ಅಮ್ಮ ಅಮ್ಮ ಹಂಗೆಲ್ಲ ಮಾತಾಡಬೇಡ ಅಮ್ಮ. ನಾನು ಒಬ್ಬನೇ ಒಂಟಿಯಾಗ್ಬಿಟ್ಟು ಹೋಗ್ತೀನಿ ಅಂತ ಅನ್ಬೇಡ ಅಮ್ಮ. ನೀವು ಹೋಗುವಾಗ ನನ್ನ ಜೊತೆ ಕರ್ಕೊಂಡು ಹೋಗಮ್ಮ, ನಾನು ನಿನ್ನ ಜೊತೆಗೆ ಬರ್ತೀನಮ್ಮ. ಹೌದು ಕಂದ, ನೀನೇನು ಬಿಟ್ಟು ಹೋಗಕ್ಕೆ ನನ್ನ ಕೈಲೂ ಆಗಲ್ಲ. ನೋಡು, ಎಷ್ಟು ದಿನ ಬದುಕಿದ್ರು ಈ ಗೋಳು ತಪ್ಪಿದ್ದಲ್ಲ. ಇರೋ ತನಕ ಕುರಿ ಸಾಯ್ಕಿಂತ ಇಬ್ಬರು ಒಂದೇ ಸಲ ಜೀವ ಕಳ್ಕೊಳ್ಳೋಣ. ನಮ್ಮ ಊರಿನ ಒಳೆಯಲ್ಲಿ ಬಿದ್ದು ಈ ಊರಿನ ಋಣನ ಕಳ್ಕೊಂಬಿಡೋಣ ಬಾ.